Dear students, welcome to our English class. In our previous class, we have studied about a pronoun. So today we are going to study about a adjective and a verb. First, we are going to study about a adjective. What do you mean by adjective? Adjective. It is a word which is used to describe nouns or pronouns. So here we are using these adjectives as to describe nouns or pronouns. Describing means explaining about a person or a thing or a place. What kind of a person, what kind of a place, and what kind of a thing it is. It is a good or a bad. Some things are there. There are some good qualities and bad things in every person, everything, every place. So that is describing about that person or a place. So those words are considered as adjectives. So here we have so many examples about adjectives to identify or make it easy to understand what do you mean by adjective. So Raju is a clever boy. Clever means he is a very sharp minded person. He has good ideas about something. Savita is a beautiful girl. She is one of the most beautiful girl. So here we have so many other examples. Enappa adjective andre igagale namma hindina class nalli naavu naamapada andre enu sarvanama andre enu annodana adhyayanavanna madidivi. Illi naavu enpa andre adjective andre enu annodana adhyayanavanna maartta idivi. Adjective andre it is a word which is used to describe nouns or pronouns. Hangandre kannadadalli enpa ನಾಮ ವಿಶೇಷಣ ಏನ ಯಾವುದನ್ನು ನಾವು ನಾಮ ವಿಶೇಷಣ ಅಂತ ಕರಿತೀವಿ ಅಂದರೆ ನಾಮಪದಗಳನ್ನು ಅಥವಾ ಸರ್ವನಾಮಗಳನ್ನು ವಿವರಣೆಯನ್ನು ನೀಡುವಂತಹ ಅಥವಾ ವಿಶ್ಲೇಷಿಸುವಂತಹ ಪದಗಳನ್ನು ನಾವು ಏನಂತೀವಿ ಅಂದರೆ ನಾಮ ವಿಶೇಷಣಗಳು ಅಂತ ಹೇಳಿ ಕರಿತೀವಿ. ವಿಶ್ಲೇಷಣೆ, ವಿಶ್ಲೇಷಣೆ ಅಂದರೆ ಏನು? ಒಂದು ವಸ್ತು ಅಥವಾ ಒಂದು ಸ್ಥಳ ಅಥವಾ ಒಬ್ಬ ವ್ಯಕ್ತಿಯ ಬಗ್ಗೆ ಆ ಒಂದು ವ್ಯಕ್ತಿ ವಸ್ತು ಅಥವಾ ಸ್ಥಳದ ಬಗ್ಗೆ ವಿಶ್ಲೇಷಣೆ ಮಾಡುವುದು ಅಂದರೆ ಕೆಟ್ಟದ್ದು ಅಥವಾ ಒಳ್ಳೆಯ ಗುಣಗಳ ಬಗ್ಗೆ ಏನಪ್ಪ ಅಂದರೆ ವಿವರಣೆಯನ್ನು ನೀಡುವಂತಹದು. ಒಬ್ಬ ವ್ಯಕ್ತಿ ಎಂಥವನದಾನ ಅವನಂತೇಳಿ ಒಳ್ಳೆಯ ಗುಣನೂ ಇರ್ತವೆ, ಕೆಟ್ಟ ಗುಣನೂ ಇರ್ತವೆ. ಒಂದು ವಸ್ತುವಿನ ಬಗ್ಗೆ ಏನಪ್ಪ ಅಂದರೆ ಒಬ್ಬರಿಗೆ ಒಳ್ಳೆಯದನ್ನು ಅನ್ನಿಸ್ತಾ ಒಬ್ಬರಿಗೆ ಕೆಟ್ಟದ್ದು ಅನ್ನಿಸ್ತೆ. ನಾನಂತರ ಇನ್ನೂ ಹಲವಾರು ಇಲ್ಲಿ ನಮ್ಮ ಸುತ್ತಮುತ್ತಲು ಎಲ್ಲ ಏನಪ್ಪ ಅಂದರೆ ಸ್ಥಳಗಳಿದ್ದಾವೆ. ಕೆಲವೊಂದು ಸ್ಥಳಗಳು ಏನಪ್ಪ ಅಂದರೆ ನೋಡಲಿಕ್ಕೆ ಆಗದೇ ಇರುವಂತಹ ಸ್ಥಿತಿ ಒಳಗಿರ್ತಾವೆ, ಅಂಥವುಗಳು ಕೆಟ್ಟ ಅನ್ನಿಸ್ತವೆ. ಇನ್ನು ಕೆಲವೊಂದು ಏನಪ್ಪ ಅಂದರೆ ಭಾಳ ಸುಂದರವಾಗಿ ಕಾಣ್ತವೆ. ಉದಾಹರಣೆಗೆ ವಿಜಾಪುರದ ಗೋಳುಗುಮ್ಮಟ, ಆಗ್ರಾದ ತಾಜ್ ಮಹಲ್, ಅದೇ ರೀತಿ ಕುತುಬ್ ಮಿನಾರ್, ಈ ರೀತಿ ಹಲವಾರು ಸ್ಥಳಗಳು ಏನಪ್ಪ ಅಂದರೆ ಸುಂದರವಾಗಿ ಕಾಣ್ತವೆ. ಈ ರೀತಿಯಾಗಿ ಒಬ್ಬ ವ್ಯಕ್ತಿ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುವಂತಹ ಪದಗಳನ್ನು ನಾವೇನಂತೀವಿ ಅಂದರೆ ನಾಮ ವಿಶೇಷಣಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ರಾಜು ಈಸ್ ಎ ಕ್ಲೆವರ್ ಬಾಯ್. ರಾಜು ಎಂತಹ ಹುಡುಗ ಆಗ್ಯಾನಪ್ಪ ಅಂದರೆ ಭಾಳ ಕ್ಲೆವರ್, ಭಾಳ ಶಾರ್ಪಾಗಿ ಅವನ ಒಂದು ಬುದ್ಧಿಶಕ್ತಿ ಏನಪ್ಪ ಅಂದರೆ ಭಾಳ ಚೆನ್ನಾಗಿದೆ ಅನ್ನುವುದನ್ನು ನಾವಿಲ್ಲಿ ಕರಿತೀವಿ. ಸವಿತಾ ಈಸ್ ಅ ಬ್ಯೂಟಿಫುಲ್ ಗರ್ಲ್. ಸವಿತಾ ಎಂಥವಳಾಗ್ಯಾಳಪ್ಪ ಅಂದರೆ ಭಾಳ ಸುಂದರವಾದಂತಹ ಒಬ್ಬ ಹುಡುಗಿ ಅವಳಾಗಿದ್ದಾಳೆ. ದಿಸ್ ಈಸ್ ಆ್ಯನ್ ಇಂಟ್ರೆಸ್ಟಿಂಗ್ ಬುಕ್. ನಾವು ಯಾವುದೋ ಒಂದು ಪುಸ್ತಕವನ್ನು ಓದ್ತಾ ಇರ್ತೀವಿ, ಆ ಪುಸ್ತಕ ಏನಾಗಿರ್ತೈತಪ್ಪ ಅಂದರೆ ಭಾಳ ಕುತೂಹಲವನ್ನು ಮೂಡಿಸುವಂತಹ ಪುಸ್ತಕ. ಓದ್ತಾ ಕುಳಿತುಕೊಂಡ್ರೆ ಏನಪ್ಪ ಅಂದರೆ ಆ ಪುಸ್ತಕವನ್ನು ಪೂರ ಓದಿ ಮುಗಿಸ್ಬೇಕು
ಅನ್ನುವಂತಹ ಒಂದು ಆಸಕ್ತಿ ನಮ್ಮಲ್ಲಿ ಮೂಡ್ತಾ ಇರುತ್ತೆ. ಅಂತಹ ಒಂದು ಪುಸ್ತಕ ಇರುತ್ತೆ. ಅದೇ ರೀತಿ ಮಹೇಶ್ ಈಸ್ ಅ ಟಾಲ್ ಬಾಯ್. ನಮ್ಮ ಕ್ಲಾಸ್ನಾಗ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ಅದರೊಳಗೆ ಎಂಥ ಏನಪ್ಪ ಅಂದರೆ ಮಹೇಶ್ ಅನ್ನುವಂತಹ ಹುಡುಗ ಎತ್ತರವಾದಂತಹ ಒಬ್ಬ ಹುಡುಗ ಆಗಿದ್ದಾನೆ. ರಮ್ಯಾ ಈಸ್ ಅ ಫ್ಯಾಟ್ ಗರ್ಲ್. ರಮ್ಯಾ ಅನ್ನುವಂತಹ ಹುಡುಗಿ ಏನಾಗ್ಯಳಪ್ಪ ಅಂದರೆ ಸ್ವಲ್ಪ ಎಲ್ಲರಿಗಿಂತ ದಪ್ಪವಾದಂತಹ ಹುಡುಗಿಯಾಗಿದ್ದಾಳೆ ಅನ್ನುವುದನ್ನು ನಾವಿಲ್ಲಿ ಕಲಿತಾ ಇರ್ತೀವಿ. ಅದೇ ರೀತಿ ಇನ್ನುಳಿದಂತಹ ಉದಾಹರಣೆಗಳು ಅಂದರೆ ನೈಸ್, ಬ್ರೇವ್, ಬ್ಯಾಡ್, ಯಂಗ್, ಹ್ಯಾಂಡ್ಸಮ್, ಸ್ಟ್ರಾಂಗ್, ಬ್ರಿಲಿಯಂಟ್, ಗುಡ್, ಸ್ಟೈಲಿಶ್, ಶೀರಿಯಸ್, ಡಿಫಿಕಲ್ಟ್ ಎಕ್ಸೆಟ್ರಾ. ಇನ್ನೂ ಹಲವಾರು ಪದಗಳನ್ನು ನಾವು ಬಳಸ್ತಾ ಇದ್ದೀವಿ ಇಲ್ಲಿ. ಶಾರ್ಟ್, ಸ್ಲೋ, ಹಲವಾರು ಏನಪ್ಪ ಅಂದರೆ ಪದಗಳನ್ನು ನಾವು ಇಲ್ಲಿ ಬಳಸ್ತೀವಿ. ಅವೆಲ್ಲ ಪದಗಳೇನಾಗಿರ್ತಾವಪ್ಪ ಅಂದರೆ ನಾಮ ವಿಶೇಷಣಗಳಾಗಿರ್ತವೆ. ನಾಮ ವಿಶೇಷಣ ಅಂದರೆ ಇನ್ನೊಂದು ಸಾರಿ ಹೇಳ್ತೀನಿ, ಒಬ್ಬ ವ್ಯಕ್ತಿ, ವಸ್ತು ಅಥವಾ ಸ್ಥಳದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುವಂತಹದು. ಅವರ ಬಗ್ಗೆ ಏನಪ್ಪ ಅಂದರೆ ಕೆಟ್ಟದ್ದಾದ ಅಥವಾ ಒಳ್ಳೆಯದಾದಂತಹ ಗುಣಗಳ ಬಗ್ಗೆ ವಿವರಣೆಯನ್ನು ಕೊಡುವಂತಹ ಪದಗಳೇನಾಗಿರ್ತಾವಪ್ಪ ಅಂದರೆ ಅಡ್ಜೆಕ್ಟಿವ್ ಅಂತ ಹೇಳಿ ಕರೆಸಿಕೊಳ್ತವೆ. ಅದೇ ರೀತಿ ಇಲ್ಲಿ ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟಿದ್ದೀವಿ. ಚೆನ್ನಾಗಿ ಅವುಗಳ ಬಗ್ಗೆ ಅಧ್ಯಯನವನ್ನು ಮಾಡಿರಿ. ತಿಳಿದೇ ಇದ್ದರೆ ನಮಗೆ ನೀವು ಮತ್ತೊಮ್ಮೆ ಕೇಳಬಹುದು. ಓಕೆ, ನಂತರ ಅದಾದ ತಕ್ಷಣ ವರ್ಬ್. ವರ್ಬ್ ಈಸ್ ಅ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇನ್ ಅ ಇಂಗ್ಲೀಷ್ ಗ್ರಾಮರ್ ಆರ್ ಇನ್ ಅ ಲ್ಯಾಂಗ್ವೇಜ್. ಭಾಷೆಯಲ್ಲಿ ಏನಪ್ಪ ಅಂದರೆ ಕ್ರಿಯಾಪದದ ಮಹತ್ವ ಬಹಳ ಇದೆ. ಯಾವುದೇ ಒಂದು ಭಾಷೆ ಇರಲಿ, ಇಂಗ್ಲೀಷ್ ಅಷ್ಟೇ ಅಲ್ಲ, ಇನ್ನುಳಿದಂತಹ ಯಾವುದೇ ಒಂದು ಭಾಷೆಯನ್ನು ನಾವು ಕಲಿತಾ ಇದ್ದರೆ ಅಲ್ಲಿ ಏನಪ್ಪ ಅಂದರೆ ಕ್ರಿಯಾಪದ ಅನ್ನುವಂತಹ ಪದ ಬಹಳ ಮಹತ್ವದ ಒಂದು ಅಧ್ಯಾಯ ಅಂತ ಹೇಳಿ ಕರೆಸಿಕೊಳ್ಳುತ್ತೆ. ಸೊ ಹಿಯರ್ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಎ ವರ್ಬ್. ವರ್ಬ್ ಈಸ್ ಅ ವೆರಿ ಸಿಂಪಲ್ ವರ್ಡ್, ವೆರಿ ಸಿಂಪಲ್ ಡೆಫಿನಿಷನ್. ಇಟ್ ಈಸ್ ಅ ವರ್ಡ್ ವಿಚ್ ಶೋಸ್ ಅಸ್ ಆ್ಯಕ್ಷನ್. ನಮಗೇನು ತೋರಿಸ್ತತಿಪ್ಪ ವರ್ಬ್ ಅಂದರೆ ಕ್ರಿಯೆಯನ್ನು ಮಾಡುವಂತಹ, ಕೆಲಸವನ್ನು ಮಾಡುವಂತಹ ಏನು ಪದಗಳದಾವೋ ಅವೆಲ್ಲವುಗಳು ಏನಾಗಿರ್ತಾವಪ್ಪ ಅಂದರೆ ಕ್ರಿಯಾಪದಗಳಾಗಿರುತ್ತವೆ. ಅವನು ಏನೋ ಒಂದು ಕ್ರಿಯೆಯನ್ನು ಮಾಡ್ತಾ ಇದ್ದಾನೆ, ಅವಳು ಏನೋ ಒಂದು ಕ್ರಿಯೆಯನ್ನು ಮಾಡ್ತಾ ಇದ್ದಾಳೆ, ಪ್ರಾಣಿ ಏನೋ ಒಂದು ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂತಹದನ್ನು ತೋರಿಸುವಂತಹ ಏನು ಪದಗಳದಾವೋ ಅವೆಲ್ಲವೂ ಕ್ರಿಯಾಪದಗಳಾಗಿರ್ತವೆ. ಅದಕ್ಕೆ ಇಲ್ಲಿ ನಾವು ಸಾಕಷ್ಟು ಉದಾಹರಣೆಗಳನ್ನು ಬರೆದಿದ್ದೀವಿ. ಮೊದಲನೇದು ವರುಣ್ ಕ್ಯಾಚಸ್ ದ ಬಾಲ್. ವರುಣ್ ಏನು ಮಾಡ್ತಾ ಇದ್ದಾನಪ್ಪ, ಬಾಲನ್ನು ಕ್ಯಾಚ್ ಹಿಡಿತಾ ಇದ್ದಾನೆ. ಏನು ಬಾಲನ್ನು ಕ್ಯಾಚ್ ಹಿಡಿತಾನೆ. ಗೀತಾ ಬ್ರಿಂಗ್ಸ್ ವೆಜಿಟೇಬಲ್ಸ್. ಗೀತಾ ಏನು ಮಾಡ್ತಾಳೆ, ತರಕಾರಿಗಳನ್ನು ತೆಗೆದುಕೊಂಡು ಬರ್ತಾಳೆ. ಐ ಆಮ್ ರೈಟಿಂಗ್ ಅ ನಾವೆಲ್. ನಾನು ಕಾದಂಬರಿಯನ್ನು ಬರಿತಾ ಇದ್ದೇನೆ. ದೇ ಆರ್ ಪ್ಲೇಯಿಂಗ್ ಫುಟ್ಬಾಲ್. ಅವರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಫುಟ್ಬಾಲನ್ನು ಆಡ್ತಾ ಇದ್ದಾರೆ. ವಿ ಆರ್ ಗೋಯಿಂಗ್ ಟು ಪಿಕ್ನಿಕ್. ನಾವಿವತ್ತು ಏನು ಮಾಡ್ತಾ ಇದ್ದೀವಿ, ಒಂದು ದಿವಸದ ಮಟ್ಟಿನ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಪಿಕ್ನಿಕ್ ಅಂದರೆ ಒಂದು ದಿನದ ಒಂದು ಟ್ರಿಪ್. ನಾವಿವತ್ತು ಟ್ರಿಪ್ಗೆ ಹೊರಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಅದೇ ರೀತಿ ಇನ್ನುಳಿದಂತಹ ಎಕ್ಸಾಂಪಲ್ಗಳೇನಪ್ಪ ಅಂದರೆ ಥ್ರೋ ಎಸೆಯುವುದು, ಹಿಟ್, ಹಿಟ್ ಅಂದರೆ ಬಡಿಯುವುದು, ಕಿಕ್ ಅಂದರೆ ಒದೆಯುವುದು, ಬೀಟ್ ಅಂದರೆ ಅದು ಕೂಡ ಬಡಿಯುವುದು, ರೀಡ್ ಓದುವುದು, ವಾಚ್ ನೋಡುವುದು, ಬಾಯ್ ತೆಗೆದುಕೊಳ್ಳುವುದು, ಆಸ್ಕ್ ಕೇಳುವುದು, ಟೀಚ್ ಕಲಿಸುವುದು, ಲರ್ನ್ ಕಲಿಯುವುದು ಎಕ್ಸೆಟ್ರಾ. ಇನ್ನೂ ಹಲವಾರು ಬರ್ತವೆ. ಪ್ರತಿನಿತ್ಯ ನಾವೇನಪ್ಪ ಅಂದರೆ ಸಾಕಷ್ಟು ಚಟುವಟಿಕೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರ್ತೀವಿ. ಹಲವಾರು ಕೆಲಸಗಳನ್ನು ನಾವು ಮಾಡ್ತೀವಿ. ಆ ಎಲ್ಲ ಕೆಲಸಗಳು ಏನಪ್ಪ ಅಂದರೆ ಒಂದೊಂದು ರೀತಿಯಾಗಿ ಕರೆಸಿಕೊಳ್ತವೆ. ನಡೆದಾಡ್ತೀವಿ, ನಡೆದಾಡ್ತಿರ್ತೀವಿ. ನಡೆದಾಡುವುದೂ ಕೂಡ ವಾಕ್, ನಡೆದಾಡುವುದು ಅದು ಕೂಡ ಒಂದು ನಮ್ಮ ಚಟುವಟಿಕೆ, ಅದು ಕೆಲಸ. ಕುಳಿತುಕೊಂಡಿರ್ತೀವಿ, ಸಿಟ್ ಕುಳಿತುಕೊಳ್ಳೋದು ಅದು ನಮ್ಮ ಕೆಲಸ. ನೋಡ್ತಾ ಇರ್ತೀವಿ, ಸಿ ವಾಚ್, ಇವೆಲ್ಲವೂ ಕೂಡ ಏನಪ್ಪ ಅಂದರೆ ಕ್ರಿಯಾಪದ ಅಂತ ಹೇಳಿ ಕರೆಸಿಕೊಳ್ತವೆ. ಇದೇ ರೀತಿ ಹಲವಾರು ಕ್ರಿಯಾಪದಗಳನ್ನು ನಾವು ಬಳಸ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಂದು ದಿನನಿತ್ಯ ಬೆಳಗ್ಗೆ ನಾವು ಎದ್ದು
ರಾತ್ರಿ ಮಲಗುವವರೆಗೂ ಕೂಡ ಏನಪ್ಪ ಅಂದ್ರೆ ನಾವು ಒಂದಿಲ್ಲ ಒಂದು ಕ್ರಿಯೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರ್ತೀವಿ ಅಥವಾ ನಮ್ಮನ್ನು ನಾವು ಒಂದು ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರ್ತೀವಿ. ಆ ಒಂದು ಚಟುವಟಿಕೆ ಮತ್ತು ಕೆಲಸ ಏನದವ ಅವೆಲ್ಲವೂ ಕ್ರಿಯಾಪದಗಳಾಗಿರ್ತವೆ. ರಾತ್ರಿ ಮಣಕೊಂಡಾಗನೂ ಕೂಡ ಏನಪ್ಪ ಅಂದರೆ ಸ್ಲೀಪ್ ನಿದ್ರಾವಸ್ಥೆಯಲ್ಲಿರುವುದೂ ಕೂಡ ನಮ್ಮದೊಂದು ಚಟುವಟಿಕೆ. ಅದನ್ನೂ ಕೂಡ ನಾವೇನಪ್ಪ ಅಂದರೆ ವರ್ಬ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸೊ ಅದಕ್ಕಾಗಿ ನಮ್ಮ ದಿನನಿತ್ಯದ ಒಂದು ಏನು ಸಮಯ ಆಯಿತೋ ಈ ಸಮಯದಲ್ಲಿ ನಾವು ಹಲವಾರು ಕೆಲಸಗಳಲ್ಲಿ ಮತ್ತು ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರ್ತೀವಿ. ಹಾಗಾಗಿ ಈ ಒಂದು ವರ್ಬ್ ಏನಾಗೈತಪ್ಪ ಅಂದರೆ ಪ್ರತಿಯೊಂದು ಭಾಷೆಯಲ್ಲಿಯೂ ಕೂಡ ಬಹುಮುಖ್ಯವಾದಂತಹ ಪಾತ್ರವನ್ನು ಅದು ತೆಗೆದುಕೊಂಡಿದೆ. ಹಾಗಾಗಿ ಸಾಕಷ್ಟು ವರ್ಬ್ಗಳಿದಾವೆ. ಆ ವರ್ಬ್ಗಳನ್ನು ನಾವೇನಪ್ಪ ಅಂದರೆ ಕಾಲಕಾಲಕ್ಕೆ ತಕ್ಕ ಹಾಗೆ ಏನು ಪಾಸ್ಟ್ ಟೆನ್ಸ್ ಫ್ಯೂಚರ್ ಟೆನ್ಸ್ ಪ್ರೆಸೆಂಟ್ ಟೆನ್ಸ್ ಅಂತ ಹೇಳಿರ್ತೀವೋ ಆ ಎಲ್ಲ ಒಂದು ಕಾಲಗಳಲ್ಲಿಯೂ ಬೇರೆ ಬೇರೆ ರೀತಿಯಲ್ಲಿ ಅವುಗಳನ್ನು ನಾವು ಬಳಸ್ತೀವಿ. ಹಾಗಾಗಿ ಈ ಒಂದು ಕ್ರಿಯಾಪದ ಅತ್ಯಂತ ಬಹುಮುಖ್ಯವಾದಂತಹ ಪಾತ್ರವನ್ನು ಇಲ್ಲಿ ವಹಿಸುತ್ತೆ. ಅದಕ್ಕೆ ಇದನ್ನು ನೀವು ವೆಲ್ಕಮ್ ಟು ಅವರ್ ಇಂಗ್ಲೀಷ್ ಕ್ಲಾಸ್. ಇನ್ ಅವರ್ ಪ್ರೀವಿಯಸ್ ಕ್ಲಾಸ್ ವಿ ಹ್ಯಾವ್ ಸ್ಟಡೀಡ್ ಅಬೌಟ್ ಅ ನೌನ್ ಆ್ಯಂಡ್ ಅ ಕೈಂಡ್ಸ್ ಆಫ್ ಅ ನೌನ್. ಸೊ ಟುಡೇ ವಿ ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಅ ಪ್ರನೌನ್. ವಿ ಆಲ್ರೆಡಿ ನೋ ಅಬೌಟ್ ಇಟ್. ವಾಟ್ ಡೂ ಯು ಮೀನ್ ಬೈ ಪ್ರನೌನ್? ಪ್ರನೌನ್ ಇಟ್ ಈಸ್ ಅ ವರ್ಡ್ ವಿಚ್ ಈಸ್ ಯೂಸ್ಡ್ ಇನ್ಸ್ಟೆಡ್ ಆಫ್ ಅ ನೌನ್. ನಾವು ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂದರೆ ನಾಮಪದ ಅಂದರೆ ಏನು, ನಾಮಪದದ ಪ್ರಕಾರಗಳನ್ನು ಅಧ್ಯಯನವನ್ನು ಮಾಡಿದ್ದೀವಿ. ಇವತ್ತು ನಾವು ಸರ್ವನಾಮ ಅಂದರೆ ಏನು ಅನ್ನುವುದನ್ನು ಅಧ್ಯಯನವನ್ನು ಮಾಡೋಣ. ಈಗಾಗಲೇ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸರ್ವನಾಮ ಅಂದರೆ ನಾಮಪದದ ಬದಲಾಗಿ ಬಳಸಲ್ಪಡುವಂತಹ ಪದವನ್ನು ಸರ್ವನಾಮ ಅಂತ ಹೇಳಿ ಕರಿತೀವಿ. ನಾವು ಹೆಚ್ಚಾಗಿ ಬಳಸುವಂತಹ ಸರ್ವನಾಮಗಳು ನಮಗೆಲ್ಲರಿಗೂ ರೂಢಿಯಲ್ಲಿ ಗೊತ್ತಿರುವಂತಹ ಸರ್ವನಾಮಗಳು ಯಾವ್ಯಾವಪ್ಪ ಅಂದರೆ ಐ ವಿ ಯು ಇ ಸಿ ಇಟ್ ದೇ. ಇವೆಲ್ಲವೂ ಏನಪ್ಪ ಅಂದರೆ ಪ್ರನೌನ್ ಅಂತ ಹೇಳಿ ಕರೆಸಿಕೊಳ್ತವೆ. ಆದರೆ ಈ ಒಂದು ಪ್ರನೌನನ್ನು ನಾವು ಏನಪ್ಪ ಅಂದರೆ ಪರ್ಸ್ನಲ್ ಪ್ರನೌನ್ ಆಗಿ ಅಧ್ಯಯನವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಪ್ರನೌನ್ಗಳಲ್ಲಿಯೂ ಕೂಡ ಏನಪ್ಪ ಅಂದರೆ ಹಲವಾರು ಪ್ರಕಾರಗಳಿದ್ದಾವೆ. ಆದರೆ ಬಹುಮುಖ್ಯವಾಗಿರುವಂತಹದ್ದು ನಾವು ಏನು ಅಧ್ಯಯನವನ್ನು ಮಾಡಬೇಕಾಗೈತಿ, ನಮಗೆ ಯಾವ್ಯಾವ ಒಂದು ವಿಷಯಗಳ ಬಗ್ಗೆ ತಿಳಿದುಕೋಬೇಕು, ನಮ್ಮ ಒಂದು ಅಧ್ಯಯನಕ್ಕೆ ಉಪಯೋಗ ಆಗುವಂತಹ ಒಂದು ಪ್ರನೌನ್ಗಳು ಯಾವ್ಯಾವಪ್ಪ ಅನ್ನೋದನ್ನು ನಾವು ಈ ಒಂದು ಚಾರ್ಟ್ ಮುಖಾಂತರ ನೋಡ್ತಾ ಇದ್ದೀವಿ. ಇದು ಪರ್ಸ್ನಲ್ ಪ್ರನೌನ್. ಇಲ್ಲಿ ಪರ್ಸ್ನಲ್ ಪ್ರನೌನ್ನಲ್ಲಿ ನಾವೇನಪ್ಪ ಅಂದರೆ ಇದು ಯಾವ್ಯಾವ ರೀತಿಯಾಗಿ ಬಳಕೆ ಆಗುತ್ತೆ. ಸೊ ಹಿಯರ್ ವಿ ಹ್ಯಾವ್ ಅ ಚಾರ್ಟ್, ವಿ ನೀಡ್ ಟು ಸ್ಟಡಿ ಅಬೌಟ್ ಇಟ್. ಇಟ್ ಗಿವ್ಸ್ ಅ ಒನ್ ಯೂನಿಕ್ ಇನ್ಫಾರ್ಮೇಷನ್ ಅಬೌಟ್ ಅ ಪ್ರನೌನ್ ವಿಚ್ ಈಸ್ ಹೆಲ್ಪ್ಫುಲ್ ಟು ಅವರ್ ಫರ್ದರ್ ಸ್ಟಡೀಸ್ ಆಫ್ ಅ ಇಂಗ್ಲೀಷ್ ಗ್ರಾಮರ್. ಸೊ ಲೆಟ್ ಅಸ್ ಸಿ ಹಿಯರ್. ವಿ ಆಲ್ರೆಡಿ ಸ್ಟಡೀಡ್ ದ್ಯಾಟ್ ಪರ್ಸನ್ಸ್ ಆ್ಯಂಡ್ ಅ ನಂಬರ್ಸ್ ವಿಚ್ ಕಮ್ಸ್ ಇನ್ ಅ ನೌನ್. ಸೊ ಆಫ್ಟರ್ ದ್ಯಾಟ್ ದೀಸ್ ಪರ್ಸನ್ಸ್ ಆ್ಯಂಡ್ ನಂಬರ್ಸ್ ಆರ್ ಯೂಸ್ಡ್ ಆ್ಯಸ್ ಅ ಫಸ್ಟ್ ಪರ್ಸನ್ ಸೆಕೆಂಡ್ ಪರ್ಸನ್ ಆ್ಯಂಡ್ ಅ ಥರ್ಡ್ ಪರ್ಸನ್ ಆ್ಯಂಡ್ ನಂಬರ್ಸ್ ಆ್ಯಸ್ ಅ ಸಿಂಗ್ಯುಲರ್ ಆ್ಯಂಡ್ ಅ ಪ್ಲ್ಯೂರಲ್. ಆಫ್ಟರ್ ದೀಸ್ ಪ್ರನೌನ್ಸ್ ಆರ್ ಯೂಸ್ಡ್ ಆ್ಯಸ್ ಅ ಸಬ್ಜೆಕ್ಟ್ ಆಬ್ಜೆಕ್ಟ್ ಆ್ಯಂಡ್ ಅ ಪೊಸೆಸಿವ್. ಇಲ್ಲಿ ನಾವು ನಾಮಪದದ ಒಳಗಡೆ ಏನಪ್ಪ ಅಂದರೆ ಇಲ್ಲಿ ನೌನ್ ನಂಬರ್ಸ್ ಮತ್ತು ನೌನ್ ಪರ್ಸನ್ಸನ್ನು ಅಧ್ಯಯನವನ್ನು ಮಾಡಿರ್ತೀವಿ. ಅಲ್ಲಿ ಪರ್ಸನ್ಸ್ ಒಳಗೆ ಪ್ರಥಮ ದ್ವಿತೀಯ ತೃತೀಯ ಏನು ಫಸ್ಟ್ ಪರ್ಸನ್ ಸೆಕೆಂಡ್ ಪರ್ಸನ್ ಆ್ಯಂಡ್ ಮತ್ತು ಥರ್ಡ್ ಪರ್ಸನ್ ಅಂತ ಹೇಳಿ ಅಧ್ಯಯನವನ್ನು ಮಾಡ್ತೀವಿ. ಆನಂತರ ನಂಬರ್ಸ್, ನಂಬರ್ಸ್ ಅಂದರೆ ವಚನಗಳು ಅಂತ ಹೇಳಿ ಏಕವಚನ ಮತ್ತು ಬಹುವಚನವನ್ನಾಗಿ ಅಧ್ಯಯನವನ್ನು ಮಾಡ್ತೀವಿ. ನಂತರ ಸಬ್ಜೆಕ್ಟ್ ಮತ್ತು ಆಬ್ಜೆಕ್ಟ್ ಆಗಿ ಅದು ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ ಮತ್ತು ಪೊಸೆಸಿವ್, ಇದು ಬಹಳ ಮುಖ್ಯವಾದಂಥದ್ದು. ಪೊಸೆಸಿವ್ ಅಂದರೆ ಏನು ಅನ್ನುವುದನ್ನು ನಾವು ತಿಳ್ಕೋಬೇಕು.
ಇದು ಇಂಪಾರ್ಟೆಂಟ್. ಸಬ್ಜೆಕ್ಟ್ ಮತ್ತು ಆಬ್ಜೆಕ್ಟ್ ನಾವು ಕಲ್ತಿರ್ತೀವಿ. ಇವಾಗ ನಮಗೆ ಗೊತ್ತಿರಬೇಕಾದದ್ದು ಪೊಸೆಸಿವ್. ಪೊಸೆಸಿವ್ ಅಂದರೆ ಏನು? ಪೊಸೆಸಿವ್ ಮೀನ್ಸ್ ಇಟ್ ಗಿವ್ಸ್ ದ ಇನ್ಫಾರ್ಮೇಷನ್ ದ್ಯಾಟ್ ದ ಒನ್ ಥಿಂಗ್ ಆರ್ ಒನ್ ಅದರ್ ಆಬ್ಜೆಕ್ಟ್ ಈಸ್ ಮೈನ್, ಅದು ನನ್ನದು, ಅದರ ಮೇಲೆ ನನ್ನ ಒಂದು ಸ್ವಂತಿಕೆ ಇದೆ ಅನ್ನುವುದರ ಬಗ್ಗೆ ನಾವು ಇಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಸೊ ಈ ರೀತಿಯಾಗಿ ನಾವು ಇವುಗಳನ್ನು ಡಿವೈಡ್ ಮಾಡಿದಾಗ ಇದರ ಬಗ್ಗೆ ವಿವರವಾದಂತಹ ಒಂದು ಮಾಹಿತಿ ನಮಗೆ ಸಿಗುತ್ತೆ. ಸೊ ಲೆಟ್ ಅಸ್ ಸಿ ಪ್ರನೌನ್ಗಳನ್ನು ಯಾವ್ಯಾವ ರೀತಿಯಾಗಿ ನಾವು ಉಪಯೋಗಿಸ್ತೀವಿ. ಫಸ್ಟ್ ಪರ್ಸನ್, ಪ್ರಥಮ ಒಳಗೆ ಸಿಂಗ್ಯುಲರ್ ಪ್ಲೂರಲ್ ಏಕವಚನ ಮತ್ತು ಬಹುವಚನವನ್ನಾಗಿ ಮಾಡ್ತೀವಿ. ಇಲ್ಲಿ ಸಬ್ಜೆಕ್ಟ್ ಐ, ಅದು ಆಬ್ಜೆಕ್ಟ್ ಆದಾಗ ಏನಾಗುತ್ತಪ್ಪ ಅಂದರೆ ಮೀ ಆಗುತ್ತೆ. ಪೊಸೆಸಿವ್ ಆದಾಗ ಮೈ, ಮೈನ್, ಟು ಮೀ, ಮೈಸೆಲ್ಫ್ ಅಂತ ಹೇಳಿ ಆಗುತ್ತೆ. ಅದೇ ರೀತಿ ಪ್ಲೂರಲ್ ಬಹುವಚನದಲ್ಲಿ ನಾವು, ವಿ, ನಾವು, ಅಸ್, ನಮಗೆ, ಅವರ್, ನಮ್ಮ, ಅವರ್ಸ್, ನಮ್ಮದು, ಟು ಅಸ್, ನಮಗೆ, ಅವರ್ ಸೆಲ್ವ್ಸ್, ನಮ್ಮಷ್ಟಕ್ಕೆ ನಾವೇ. ದೆನ್ ಸೆಕೆಂಡ್ ಪರ್ಸನ್ ಸಿಂಗ್ಯುಲರ್ ಯು, ನೀನು, ಆಬ್ಜೆಕ್ಟ್ ಕೂಡ ನೀನು, ನೀನುನ ಆಗುತ್ತೆ. ಆನಂತರ ಪೊಸೆಸಿವ್ ಯುವರ್, ನಿನ್ನ, ನಿನ್ನದು, ನಿನಗೆ, ನಿನ್ನಷ್ಟಕ್ಕೆ ನೀನೇ. ಪ್ಲೂರಲ್ ಬಹುವಚನದಲ್ಲಿ ಅಲ್ಲಿಯೂ ಕೂಡ ನಾವು ಯು ಅಂತನ ಬಳಸ್ತೀವಿ. ನೀವು, ನೀವುನ ಆಗುತ್ತೆ, ಆಬ್ಜೆಕ್ಟಲ್ಲಿಯೂ ಕೂಡ ನೀವು ಆಗುತ್ತೆ. ನಿಮಗೆ, ನಿಮಗಾಗಿ, ನಿಮಗೆ, ನಿಮ್ಮಷ್ಟಕ್ಕೆ ನೀವೇ. ಥರ್ಡ್ ಪರ್ಸನ್ ಸಿಂಗ್ಯುಲರ್ ಮತ್ತು ಪ್ಲೂರಲ್. ಥರ್ಡ್ ಪರ್ಸನ್ ಸಿಂಗ್ಯುಲರ್ ಒಳಗೆ ಏನಪ್ಪ ಅಂದರೆ ಮೂರು ಬರ್ತವೆ. ಹೀ, ಸಿ, ಇಟ್, ಅವನು, ಅವಳು, ಅದು. ಆ ಒಂದು ಸಬ್ಜೆಕ್ಟಾಗಿ ಬಳಸಿರುವಂತಹ ಅವನು, ಅವಳು, ಅದು ಆಬ್ಜೆಕ್ಟ್ ಆದಾಗ ಅವನು, ಹಿಮ್, ಅವನಿಗೆ, ಅವಳಿಗೆ, ಅದಕ್ಕೆ ಅಂತ ಹೇಳಿ ಆಗುತ್ತೆ. ಅದೇ ರೀತಿ ಪೊಸೆಸಿವ್ ಹೀಸ್, ಅವನ, ಅವನಿಗೆ, ಅವನಷ್ಟಕ್ಕವನೇ. ಅವಳ, ಅವಳದು, ಅವಳಿಗೆ, ಅವಳಷ್ಟಕ್ಕವಳೇ. ಅದರ, ಅದಕ್ಕೆ, ಅದರ, ಅದಕ್ಕಷ್ಟೇ. ಆನಂತರ ಪ್ಲೂರಲ್ ದೇ, ಅವರು, ದೆಮ್, ಅವರಿಗೆ, ದೇರ್, ಅವರ, ದೇರ್ಸ್, ಅವರದು, ಟು ದೆಮ್, ಅವರಿಗೆ, ದೆಮ್ಸೆಲ್ವ್ಸ್, ಅವರಷ್ಟಕ್ಕವರೇ. ಈ ರೀತಿಯಾಗಿ ನಾವೇನಪ್ಪ ಅಂದರೆ ಇಲ್ಲಿ ಪ್ರನೌನ್ಗಳನ್ನು ಈ ರೀತಿಯಾಗಿ ಡಿವೈಡ್ ಮಾಡ್ತೀವಿ. ಇಲ್ಲಿ ಸಬ್ಜೆಕ್ಟ್ ಮತ್ತು ಆಬ್ಜೆಕ್ಟ್ ಮತ್ತು ಪೊಸೆಸಿವ್ಗಳು ಯಾವ ರೀತಿಯಾಗಿ ಬಳಕೆ ಆಗ್ತವೆ, ಯಾಕೆ ನಮಗಿದು ಬೇಕು, ಈ ಚಾರ್ಟನ್ನು ನಾವು ಯಾಕೆ ಕಲಿಬೇಕು ಅಂದರೆ ಸಬ್ಜೆಕ್ಟ್ ಮತ್ತು ಆಬ್ಜೆಕ್ಟ್ಗಳನ್ನು ನಾವು ಏನು ಮಾಡ್ತೀವಿ ಆ್ಯಕ್ಟಿವ್ ಮತ್ತು ಪ್ಯಾಸಿವ್ಗಳಲ್ಲಿ ಬೇಕಾಗುತ್ತೆ, ಅಲ್ಲಿ ಅವುಗಳ ಬಳಕೆಯನ್ನು ಮಾಡ್ತೀವಿ. ಆನಂತರ ಪೊಸೆಸಿವ್, ಸರ್ ಪೊಸೆಸಿವ್ಸ್ ಯಾಕೆ ಬೇಕ್ರಿ? ದ ಪೊಸೆಸಿವ್ಸ್ ಆರ್ ಯೂಸ್ಡ್ ಇನ್ ಅವರ್ ಸ್ಪೋಕನ್ ಇಂಗ್ಲೀಷ್ ಆ್ಯಂಡ್ ದೀಸ್ ಪೊಸೆಸಿವ್ಸ್ ಆರ್ ಯೂಸ್ಡ್ ಇನ್ ಎ ಡೈರೆಕ್ಟ್ ಆ್ಯಂಡ್ ಇನ್ಡೈರೆಕ್ಟ್ ಸ್ಪೀಚಸ್. ಸೊ ಬಿಕಾಸ್ ದೀಸ್ ಪೊಸೆಸಿವ್ಸ್ ಆರ್ ವೆರಿ ಹೆಲ್ಪ್ಫುಲ್ ಇನ್ ಅವರ್ ಡೈಲಿ ಸ್ಪೋಕನ್ ಇಂಗ್ಲೀಷ್ ಆ್ಯಂಡ್ ಯೂಸ್ ಇನ್ ಎ ಡೈರೆಕ್ಟ್ ಆ್ಯಂಡ್ ಇನ್ಡೈರೆಕ್ಟ್ ಸ್ಪೀಚ್. ಸೊ ದೀಸ್ ಆರ್ ನೆಸಸರಿ ಟು ಲರ್ನ್ ಅಬೌಟ್ ಎ ಪ್ರನೌನ್ ಸಮ್ ಡೀಟೇಲ್ ಇನ್ಫಾರ್ಮೇಷನ್ ಅಬೌಟ್ ಎ ಪ್ರನೌನ್. ಸೊ ನೋಟ್ ಡೌನ್ ದಿಸ್ ಚಾರ್ಟ್ ನೀಟ್ಲಿ ಇನ್ ಯುವರ್ ಕಾಪಿ ಬುಕ್ ಆ್ಯಂಡ್ ಪ್ರಾಕ್ಟೀಸ್ ಅಬೌಟ್ ದೀಸ್ ಪ್ರನೌನ್ಸ್ ಫಸ್ಟ್ ಪರ್ಸನ್, ಸೆಕೆಂಡ್ ಪರ್ಸನ್, ಥರ್ಡ್ ಪರ್ಸನ್, ಸಿಂಗ್ಯುಲರ್, ಪ್ಲೂರಲ್, ಆಫ್ಟರ್ ಸಬ್ಜೆಕ್ಟ್ ಆ್ಯಂಡ್ ಆಬ್ಜೆಕ್ಟ್ ಆ್ಯಂಡ್ ಪೊಸೆಸಿವ್. ನಾವು ಇವುಗಳನ್ನು ಯಾಕೆ ಅಧ್ಯಯನವನ್ನು ಮಾಡಬೇಕು, ಇಷ್ಟೊಂದು ಏನಪ್ಪ ಅಂದರೆ ಯಾಕೆ ನಮಗೆ ಬೇಕಾಗುತ್ತೆ ಅಂದರೆ ಏನು ಮುಂದೆ ನಾವು ಆ್ಯಕ್ಟಿವ್ ವಾಯ್ಸ್ ಮತ್ತು ಪ್ಯಾಸಿವ್ ವಾಯ್ಸನ್ನು ಕಲಿತೀವೋ ಅಲ್ಲಿ ಈ ಸಬ್ಜೆಕ್ಟ್ ಮತ್ತು ಆಬ್ಜೆಕ್ಟ ಯೂಸ್ ಆಗುತ್ತೆ.
ಪೊಸೆಸಿವ್ಸ್ ಏನಪ್ಪ ಅಂದರೆ ನಮ್ಮ ಒಂದು ಏನು ದಿನನಿತ್ಯದ ಇಂಗ್ಲೀಷ್ ಮಾತನಾಡುವಂತಹ ಸ್ಕಿಲ್ಲನ್ನು ಡೆವಲಪ್ ಮಾಡಿಕೊಂಡಾಗ ಅಲ್ಲಿ ಇವುಗಳ ಬಳಕೆ ಆಗುತ್ತೆ. ಆನಂತರ ಅಷ್ಟೇ ಅಲ್ಲದೇ ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಸ್ಪೀಚ್ಗಳಲ್ಲಿಯೂ ಕೂಡ ಈ ಒಂದು ಏನಪ್ಪ ಅಂದರೆ ಪೊಸೆಸಿವ್ಸ್ಗಳನ್ನು ನಾವು ಬಳಕೆ ಮಾಡ್ತೀವಿ. ಈ ರೀತಿಯಾಗಿ ಇವುಗಳನ್ನು ನಾವು ಸ್ವಲ್ಪ ಚೆನ್ನಾಗಿ ಕಲಿತ್ಕೊಂಡು ಬಿಟ್ಟೀವಿ ಅಂದರೆ ಮುಂದೆ ಯಾವುದೇ ರೀತಿಯಾದಂತಹ ಒಂದು ತೊಂದರೆ ನಮಗೆ ಆಗುವುದಿಲ್ಲ. ಹಾಗಾಗಿ ಈಗಲೇ ನಾವೇನಪ್ಪ ಅಂದರೆ ಇವುಗಳನ್ನು ಚೆನ್ನಾಗಿ